ಮುಖ್ಯಮಂತ್ರಿಗಳು ನಮ್ಮ ಮೂರು ಜನಕ್ಕೂ ಕೂಡ ಫೋನ್ ಮಾಡಿದರು. ನಾಳೆ ಬೆಳಗ್ಗೆ 10:00 ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು, ತಾವುಗಳು ಬರಬೇಕು ಅಂತೇಳಿ. ಮೊದಲನೇಗೆ BC ಪಾಟೀಲ್ರಿಗೆ, ಎರಡನೇದು ನನಗೆ, ಮೂರನೇದು ಹೆಬ್ಬಾರ್ಗೆ. ಯಾಕೆಂದರೆ ಮೂರು ಜನನೂ ಒಟ್ಟಿಗೆ ಇದ್ದು LHಅಲ್ಲಿ. ಅದರಿಂದ ಮೂರು ಜನಕ್ಕೂ ಮೆಸೇಜ್ ಬಂದ ನಂತರ ಮುಖ್ಯಮಂತ್ರಿಗಳಿಗೆ ವಿಶ್ ಮಾಡಬೇಕು ಅಂತೇಳಿ ಬಂದು ಅವರಿಗೆ ಒಂದು ಬೊಕ್ಕೆ ಕೊಟ್ಟು ಅಭಿನಂದನೆ ಹೇಳಿ ಚುನಾವಣೆ ನಂತರ ತಾವೇನು ಆ ಮಾತನ್ನು ಆಶ್ವಾಸನೆ ಕೊಟ್ಟಿದ್ರಿ, ಅದ ಉಳಿಸ್ಕೊಂಡಿದ್ದೀರಿ ಅಂತೇಳಿ ಅವ್ರಿಗೆ ಮೂರು ಜನ ಪರವಾಗಿ ಒಂದು ಧನ್ಯವಾದಗಳನ್ನು ಹೇಳಿ ಹೊರಗಡೆ ಬರ್ತಾ ಇದ್ವಿ. ಇಷ್ಟೇ ಸಬ್ಜೆಕ್ಟ್. ಖಾತೆ ಇಲ್ಲ, ಖಾತೆ ಏನು ಹೇಳಲ್ಲ. ನಾಳೆ ಪ್ರಮಾಣ ವಚನಕ್ಕೆ ಬನ್ನಿ ಅಂತ ಹೇಳಿದ್ರು. ನಾಳೆ ಬೆಳಗ್ಗೆ 10:00 ಬರ್ತೀವಿ. ಮುಖ್ಯಮಂತ್ರಿಗಳಿಗೆ ಧನ್ಯವಾದ ಅಷ್ಟೇ. ಖಾತೆದಾಲಿ ಮತ್ತೊಂದಾಲಿ ಏನು ಚರ್ಚೆ ಏನಿಲ್ಲ, ಅದು ಗೊತ್ತಿಲ್ಲ. ಈಗ ನಾವು 10 ಏನಿದ್ದೀವಿ ಗೆದ್ದಂಥವ್ರು, ಅವ್ರೆಲ್ಲರಿಗೂ ಫೋನ್ ಬಂದಿದೆ ಅಂತಕ್ಕಂಥದ್ದು ಮಾಹಿತಿ ಇದೆ ಅಷ್ಟೇ. ಅದೊಂದು ಬಿಟ್ರೆ 10 ಬಂದಿದೆ ಅಂತೇಳಿ ಅನ್ನೋ ಅದು ಗೊತ್ತಿಲ್ಲ. ಈಗ ಎಲ್ಲರೂ ಫೋನ್ ಮಾಡ್ತೀನಿ, ನಮಗೆ ಬತ್ತಾ ನಿಮಗೆ ಬತ್ತಾ ಅಂತೇಳಿ ಫೋನ್ ಮಾಡ್ತಿದಾರಲ್ಲ, ಅದ್ರ ಪ್ರಕಾರ 10 ಮಾಹಿತಿ ಬಂದಿದೆ. ನಾವು ಫೋನ್ ಮಾಡಿ ಕೇಳ್ಕೊತಾದ ಅಷ್ಟೇ, ಅದು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ಮಾಧ್ಯಮದಿಗೂ ಕೂಡ ನಾವು ಧನ್ಯವಾದಗಳು ಹೇಳ್ತೇವೆ. ಪಾಪ ಪ್ರತಿ ಸಾರು ಪ್ರಮಾಣ ವಚನ ಯಾವಾಗ, ಕ್ಯಾಬಿನೆಟ್ ಯಾವಾಗ ಅಂತೇಳಿ ನೀವು ಕೂಡ ನಮ್ಮ ಪರವಾಗಿ ವಕಾಲತ್ ವಹಿಸ್ತಾ ಇದ್ರಿ. ನಮ್ಮ ಮೂರು ಜನನ ಪರವಾಗಿ ತಮಗೆ ಹೃದಯಪೂರ್ವಕವಾದ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.